ನಮಸ್ಕಾರ. ಈ ದಿನ ನಾನು ನಿಮಗೆ ಕೆಮ್ಮು, ನೆಗಡಿ, ಜ್ವರ ಹಾಗೆಯೇ ಯಾವುದೇ ಥರನಾದಂಥ ಶ್ವಾಸ ಸಂಬಂಧಿ ಕಾಯಿಲೆಗಳಿಗೆ ನೀವು ತುತ್ತಾಗಿದ್ದರೆ ಈ ಒಂದು ಮನೆಮದ್ದನ್ನು ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಅದು ಕಡಿಮೆ ಆಗುತ್ತೆ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಮೊದಲಿಗೆ ಶುಂಠಿಯಲ್ಲಿ ಹಲವಾರು ಪ್ರಾಕೃತಿಕವಾಗಿಯೇ ರೋಗ ನಿರೋಧಕ ಶಕ್ತಿ ಹೆಚ್ಚುವ ಗುಣಗಳಿದೆ. ಹಾಗೆಯೇ ಇದರಲ್ಲಿ ನಾವು ತೆಗೆದುಕೊಂಡಿರೋ ಇನ್ನೊಂದು ವಸ್ತು ಅಂತ ಹೇಳೋದಾದರೆ ಲವಂಗ, ಹಾಗೆಯೇ ಮೆಣಸು ಮತ್ತು ಹಾಗೆಯೇ ಲವಂಗದಲ್ಲೂ ಹಲವಾರು ಹೇರಳವಾಗಿ ಪ್ರಾಪರ್ಟೀಸ್ ಇರೋದ್ರಿಂದ ಅದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಹನಿನ ಯೂಸ್ ಮಾಡ್ತಾ ಇದ್ದೀವಿ. ಹನಿಯಲ್ಲಿರುವಂತಹ ಪ್ರಾಪರ್ಟೀಸು ನಮ್ಮ ದೇಹದಲ್ಲಿರುವಂತಹ ಗಾಯ ಅಥವಾ ಅಲ್ಸರ್ಗೆ ಬಹಳನೇ ಒಳ್ಳೆಯದಂತ ಹೇಳ್ತಾರೆ. ಈಗ ಬನ್ನಿ ಒಂದೊಂದೇ ಐಟಮ್ದು ಏನು ವಿಶೇಷತೆ ಮತ್ತು ಅದನ್ನು ಯೂಸ್ ಮಾಡೋದ್ರಿಂದ ಹೇಗೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಹಾಗೆ ಶೀತ, ಕೆಮ್ಮು, ಜ್ವರಕ್ಕೆ ಹೇಗೆ ಇದು ಮದ್ದಾಗುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಶುಂಠಿ ಒಂದು ಶೀತಕ್ಕೆ ತುಂಬಾ ಒಳ್ಳೆಯದಂತ ನಮ್ಮ ಹಿರಿಯರು ಮೊದಲಿಂದನೂ ಹೇಳ್ತಾ ಇದ್ದಾರೆ. ಹಾಗೆಯೇ ಶುಂಠಿ ಕಷಾಯ ಸೇವಿಸೋದ್ರಿಂದ ಜ್ವರ, ಕೆಮ್ಮು, ನೆಗಡಿ ಇಂತಹ ಶೀತಕಾರಕ ಗುಣಗಳನ್ನು ಇದು ಕಡಿಮೆ. ಶುಂಠಿಯಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ಗಳಿದೆ. ಹಾಗೆಯೇ ಇದು ಶ್ವಾಸ ಸಂಬಂಧಿ ಕಾಯಿಲೆಗೆ ಬಹಳನೇ ಒಳ್ಳೆಯದು. ಜೊತೆಗೆ ಇದು ಕ್ಯಾನ್ಸರ್ ಕಾರಕ ಜೀವಕೋಶಗಳ ವಿರುದ್ಧ ತನ್ನ ಹೋರಾಟವನ್ನು ಮಾಡಿ ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನು ಇದು ದೇಹದಲ್ಲಿ ಕೊಲ್ಲುತ್ತದೆ. ಶುಂಠಿಯಲ್ಲಿರುವಂತಹ ಹಲವಾರು ಪ್ರಾಪರ್ಟೀಸ್ ಏನು ಮಾಡುತ್ತೆ ಅಂತ ಹೇಳೋದಾದರೆ ಅಸ್ತಮವನ್ನು ಇದು ಕಡಿಮೆ ಮಾಡುತ್ತೆ. ಹಾಗೆಯೇ ಇದು ಬ್ರಾಂಕೈಟಿಸ್ಗೂ ಸಹ ತುಂಬಾ ಒಳ್ಳೆಯದು. ನಮ್ಮ ಶ್ವಾಸ ಸಂಬಂಧಿ ಕಾಯಿಲೆಗಳಿಗೆ ತುಂಬಾ ಒಳ್ಳೆಯದು. ಇತ್ತೀಚೆಗೆ ಕರೋನಾ ಎಂಬ ವೈರಸ್ ಪ್ರತಿಯೊಬ್ಬರನ್ನು ನರಳಿಸಿದೆ. ಸೊ ಅಂಥ ವೈರಸ್ ಇದ್ದರೂ ಸಹ ಇದು ಕಡಿಮೆ ಮಾಡುತ್ತೆ. ಹಾಗೆಯೇ ಶೀತಕಾರಕ ಯಾವುದೇ ಬ್ಯಾಕ್ಟೀರಿಯಾನ ಇದು ಕೊಲ್ಲಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಮೆಣಸು ಸಾಂಬಾರುಗಳ ರಾಜ ಅಂತಲೇ ಕರೀತಾರೆ. ಅಂದರೆ ಸಾಂಬಾರು ಪದಾರ್ಥಗಳ ರಾಜನ ಮೆಣಸು ಅಂತ ಕರೀತಾರೆ. ಇದರಲ್ಲಿರುವಂಥ ಕಫ ಕರಗಿಸುವ ಗುಣ ನಮ್ಮ ದೇಹದಲ್ಲಿರುವಂಥ ಶೀತಕಾರಕವನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಏನಾದರೂ ಕಫ ಕಟ್ಟಿದರೆ ಸಹ ಇದನ್ನು ಸೇವಿಸೋದ್ರಿಂದ ಕಫ ಕರಗಲಿಕ್ಕೆ ಇದು ಬಹಳನೇ ಸಹಾಯಕಾರಿ. ಇದರ ಜೊತೆಗೆ ಇದರಲ್ಲಿರುವಂತಹ ಕೆಲವು ಆ್ಯಂಟಿ ಇನ್ಫ್ಲಮೆಂಟರಿ ಗುಣಗಳೇನು ಮಾಡುತ್ತೆ ಅಂತ ಹೇಳೋದಾದರೆ ಅಲ್ಸರು ಅಥವಾ ನಿಮಗೇನಾದರೂ ಹೊಟ್ಟೆ ಒಳಗಡೆ ಏನಾದರೂ ಅಲ್ಸರ್ ಆಗಿದ್ದರೂ ಸಹ ಇದನ್ನು ಸೇವಿಸೋದ್ರಿಂದನೇ ತುಂಬಾ ಒಳ್ಳೆಯದು ಮತ್ತು ಕಡಿಮೆ ಆಗುತ್ತೆ. ಈಗ ನೋಡ್ತಾ ಇದ್ದರೆ ಲವಂಗದಲ್ಲಿ ಹೇರಳವಾಗಿ ಫೈಬರ್ಸ್, ವಿಟಮಿನ್ಸ್ ಹಾಗೆಯೇ ಮಿನರಲ್ಸ್ ಇದೆ. ಮ್ಯಾಂಗನೀಸ್ ಎಂಬ ಮಿನರಲ್ ಇಂದ ನಮ್ಮ ಬ್ರೈನ್ ಫಂಕ್ಷನ್ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆಯೇ ಇದು ನಮ್ಮ ಬೋನ್ಸನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಬಹಳನೇ ಸಹಾಯವನ್ನು ಮಾಡುತ್ತೆ. ಇನ್ನೊಂದು ಮುಖ್ಯವಾದ ಅಂಶ ಅಂತ ಹೇಳೋದಾದರೆ ಏನಾದರೂ ನಿಮಗೆ ಉಸಿರಾಡಲಿಕ್ಕೆ ತುಂಬ ತೊಂದರೆ ಇದೆ ಅಂತ ಹೇಳೋದಾದರೆ ಲವಂಗವನ್ನು ಸೇವಿಸೋದ್ರಿಂದ ನಿಮ್ಮ ಉಸಿರಾಟದ ಸಮಸ್ಯೆ ಪರಿಹಾರ ಆಗುತ್ತೆ. ಹಾಗೆಯೇ ಇದರಲ್ಲಿರುವಂತಹ ಕೆಲವು ಪ್ರಾಪರ್ಟೀಸ್ ಕ್ಯಾನ್ಸರ್ ವಿರುದ್ಧ ಸಹ ಇದು ಫೈಟನ್ನು ಮಾಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಲವಂಗ, ಮೆಣಸು, ಶುಂಠಿ ಇದಿಷ್ಟನ್ನು ಬಳಸ್ಕೊಂಡು ಹೇಗೆ ಮನೆಯಲ್ಲಿ ಜ್ವರ, ಕೆಮ್ಮು, ನೆಗಡಿ, ಉಸಿರಾಟದ ಸಮಸ್ಯೆ, ಬ್ರಾಂಕೈಟಿಸ್ ಮತ್ತು ಅಸ್ತಮಕ್ಕೆ ಒಂದು ವಿಶೇಷ ಮನೆಮದ್ದನ್ನು ತಯಾರಿಸ್ಕೊಳ್ಳೋದಂತ ಮೊದಲಿಗೆ ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಾ ನೋಡಿ. ಫಸ್ಟು ಒಂದು ತವಾನ ಇಟ್ಕೊಂಡು ಅದನ್ನು ಅಂದರೆ ತುಂಬ ಕಡಿಮೆ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸೊ ಅದನ್ನಲ್ಲಿಟ್ಕೊಂಡು ಲವಂಗ, ಮೆಣಸನ್ನು ಚೆನ್ನಾಗಿ ಫ್ರೈಯನ್ನು ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಅನಿಸುತ್ತೆ. ಸೊ ಅದಷ್ಟನ್ನ ಚೆನ್ನಾಗಿ ಸ್ವಲ್ಪ ಅದು ರಾ ಸ್ಮೆಲ್ ಹೋಗೋ ತನಕ ಅದನ್ನು ಫ್ರೈನ ಮಾಡ್ಕೊಳ್ಳಿ. ನಂತರ ಇದನ್ನು ರಾ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಂಡ ನಂತರ ನೀವು ಶುಂಠಿಯನ್ನು ತೆಗೆದುಕೊಂಡಿದ್ನಲ್ಲ ಅದನ್ನು ಪೀಸಸ್ ಮಾಡಿ ಅದನ್ನು ಸಹ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ, ಅದು ಸ್ಮೆಲ್ ನಿಮಗೆ ಗೊತ್ತಾಗುತ್ತೆ, ಅದು ಹೋಗೋ ತನಕ ಅದನ್ನು ಫ್ರೈ ಮಾಡಿ ಒಂದು 2 ಮಿನಿಟಷ್ಟು ನೀವು ಅದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಇದನ್ನು ಫ್ರೈ ಮಾಡ್ಕೊಂಡ ನಂತರ ಇದನ್ನು ನೀವು ಮಿಕ್ಸರ್ ಜಾರಲ್ಲಿ ಹಾಕಿ ಅದನ್ನು ಪುಡಿ ಮಾಡ್ಕೋಬೇಕು. ನೋಡಿ ಇವಾಗ ಲವಂಗ, ಮೆಣಸು ಹಾಗೆ ಶುಂಠಿ ಇದಿಷ್ಟನ್ನ ಫ್ರೈ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕೋತಾ ಇದ್ದೀವಿ. ನೋಡಿ ಇದನ್ನ ಮಿಕ್ಸರ್ ಜಾರಲ್ಲಾದರೂ ನೀವು ಹಾಕೋಬೋದು ಅಥವಾ ನಿಮ್ಮ ಮನೇಲಿ ಏನಾದರೂ ಈ ಕುಟ್ಟಿ ಪುಡಿ ಮಾಡಲಿಕ್ಕೆ ಬಳಸುವಂತಹ ಕಲ್ಲಿದ್ದರೆ ನೀವು ಅದರಲ್ಲೂ ಸಹ ಪುಡಿ ಮಾಡ್ಕೋಬಹುದು. ನಾನಿಲ್ಲಿ ಮಿಕ್ಸರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಅದು ಮಿಕ್ಸರಲ್ಲಿ ಹಾಕಿ ಪುಡಿ ಮಾಡಿದೆ. ಈಗ ಮೆಣಸು, ಲವಂಗ ಹಾಗೆಯೇ ಶುಂಠಿ ಮೂರನ್ನು ಕುಟ್ಟಿ ಪುಡಿ ಮಾಡಿದ್ದೀವಿ. ಇದನ್ನು ಜೇನುತುಪ್ಪದಲ್ಲಿ ಬೆರೆಸಿ ನೋಡ್ತಾ ಇರ್ಬೋದನ್ನ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಇನ್ನು ಇದನ್ನು ಸೇವಿಸಲಿಕ್ಕೆ ಜೇನುತುಪ್ಪವನ್ನು ಬಳಸ್ತಾ ಜೇನುತುಪ್ಪನೂ ಅಷ್ಟೇ ಆರೋಗ್ಯಕರಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿರುವಂತಹ
ಶುಗರ್ ಅಂದರೆ ಪ್ರಾಕೃತಿಕವಾಗಿ ಇದು ಸಿಹಿಯನ್ನು ಹೊಂದಿರುತ್ತೆ. ಇದು ಯಾವುದೇ ಥರನಾದ ಸೈಡ್ ಎಫೆಕ್ಟ್ನ ಮಾಡಲ್ಲ. ಆದರೆ ಜೇನುತುಪ್ಪನ ನೀವು ಮಕ್ಕಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡಿ. ಹಾಗೆಯೇ ಏನಾದರೂ ಶುಗರ್ ಪೇಷಂಟ್ಗಳು ಸೇವಿಸ್ಬೇಕಾದ್ರೆ ಅಷ್ಟೇ ಸ್ವಲ್ಪ ಜೇನುತುಪ್ಪನ ಬಳಸಿ. ಇಲ್ಲ ಅಂದರೆ ಇದ್ರ ಜೊತೆ ನಿಮಗೆ ಜೇನುತುಪ್ಪ ಆಗಲ್ಲ ಅಂತ ಹೇಳಿದಾದರೆ ಈ ಪ್ಯೂರು ಜಗ್ಗೆರಿ ಬರುತ್ತೆ, ಅಂದರೆ ಪ್ಯೂರ್ ಬೆಲ್ಲ ಬರುತ್ತೆ, ಅದ್ರ ಜೊತೆ ನೀವು ಇದನ್ನು ಸೇವಿಸೋದ್ರಿಂದ ನಿಮಗೆ ಕೆಮ್ಮು, ನೆಗಡಿ, ಶೀತ, ಜ್ವರ ಏನೇ ಇದ್ದರೂ ಜಸ್ಟ್ ಒಂದೇ ದಿನದಲ್ಲಿ ಇದನ್ನ ತಗೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ನೋಡ್ತಾ ಇದ್ದೀರಾ, 1 ಟೇಬಲ್ ಸ್ಪೂನ್ ಹನಿಗೆ 1 ಟೇಬಲ್ ಸ್ಪೂನಿಗೆ ಏನು ನಾವು ಇದು ಮಿಕ್ಸ್ಚರ್ ಮಾಡ್ಕೊಂಡಿದ್ದೀವಿ ಅಂದರೆ ಶುಂಠಿ, ಲವಂಗ ಮತ್ತು ಮೆಣಸನ್ನು ಫ್ರೈ ಮಾಡಿ ಅದನ್ನು ಈ ರೀತಿ ಮಿಕ್ಸರಲ್ಲಿ ಹಾಕಿ ಪುಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಈ ಒಂದು ಹನಿ ಜೊತೆ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಾ ಅನಿಸುತ್ತೆ ವಿಡಿಯೋದಲ್ಲಿ ನೋಡಿ. ಇದು ಮೂರನ್ನು ಹಾಕಿ ಈಗ ಅದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನು ಯಾವ ಸಮಯದಲ್ಲಿ ತೊಗೋಬೇಕಂತ ಹೇಳೋದಾದರೆ ಬೆಳಗಿನ ಸಮಯ, ಇಲ್ಲ ಅಂದರೆ ಸಂಜೆಯ ಸಮಯ. ಇದನ್ನು ದಿನಕ್ಕೆ 2 ಸಲ ತೊಗೋಬೇಕು. ಏನಾದರೆ ನಿಮಗೆ ಶೀತ, ನೆಗಡಿ, ಜ್ವರ ಅಂತ ಇರೋದಾದರೆ ಈ ಒಂದು ನಾನು ಹೇಳ್ತಾ ಇದ್ದೀನಲ್ಲ ಮನೆ ಮದ್ದನ್ನು ಬೆಳಗ್ಗೆ ಅಥವಾ ಸಂಜೆ ಇದನ್ನ ಸೇವಿಸ್ತಾ ಬಂದರೆ ನಿಜವಾಗ್ಲೂ ನಿಮಗೆ ಎಫೆಕ್ಟಿವ್ ಆಗಿದೆ. ಇತ್ತೀಚೆಗೆ ನಿಮಗೆ ಗೊತ್ತು ಕರೋನಾ ಎಲ್ಲ ಬರ್ತಾ ಇದೆ. ಸೊ ಅಂಥ ಒಂದು ವೈರಸ್ಗಳ ವಿರುದ್ಧನೂ ಸಹ ಇದು ಹೋರಾಡುತ್ತೆ. ಇಟ್ ಮೀನ್ಸ್ ನಿಮ್ಗೇನಾದ್ರು ಕೋಲ್ಡು, ನೆಗಡಿ ಅಥವಾ ಉಸಿರಾಟದ ಸಮಸ್ಯೆ ಇದ್ದರೆ ಅದು ಕಡಿಮೆನ ಆಗುತ್ತೆ. ಮತ್ತಷ್ಟು ಇಂತಹದೇ ಹೆಲ್ತ್ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.